ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ರೂಪೇಶ್ ರಾಜಣ್ಣ ಇವಾಗ ನಾವು ಎಲೆಕ್ಟ್ರಾನಿಕ್ ಸಿಟಿ ಕಾಣೆಯಲ್ಲಿ ಇದ್ದೀವಿ ಕಳೆದ ಒಂದು 4-5 ದಿನದಿಂದ ಇಡಿ ಭಾರತದಾದ್ಯಂತ ದೊಡ್ಡ ಸುದ್ದಿಯಲ್ಲಿ ಇರತಕ್ಕಂತ ಏನು Zomato ಹುಡುಗ ನಮ್ಮ ಕಾಮರಾಜ್ ಅವರ ವಿಚಾರ ಇವತ್ತು ಏನು ಸುಳ್ಳು ಆಪಾದನೆಗಳನ್ನು ಮಾಡಿದಂತ ಹಿತೇಶ್ ಚಂದ್ರಾಣಿ ಅಂತಂತ ಏನು ಒಂದು ಹೆಣ್ಣುಮಗಳು ಇದ್ದಾಳೆ ತುಂಬಾ ಒಂದು ಸುಳ್ಳಿನ ಒಂದು ಕೋಟೆಯನ್ನು ಕಟ್ಟಿ ಈಕೆ ಇವರ ಮೇಲೆ ಏನು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ಕಂಪ್ಲೈಂಟ್ ಆಗಿತ್ತು ಇದರ ಬಗ್ಗೆ ನಾವು ಈ ತರ ಆಕೆ ಹೇಳ್ತಾ ಇರೋದು ಸುಳ್ಳು ಯಾವುದೇ ನಿಜ ಇಲ್ಲ ನೀವು ನೋಡಿರಬಹುದು ಇವತ್ತು ಒಂದಷ್ಟು ಅಪ್ಡೇಟ್ಗಳು ಉಂಗುರಗಳು ಬದಲಾಗಿರತಕ್ಕಂತದ್ದು ಜೊತೆಗೆ ಒಂದು ಗಾಯಗಳು ಬದಲಾಗಿರತಕ್ಕಂತದ್ದು ತುಂಬಾ ಸುಳ್ಳು ಮಾಹಿತಿಗಳನ್ನು ಕೊಟ್ಟಿರೋದು ಗೊತ್ತಾದ ಮೇಲೇನೆ ಇವತ್ತು ಆ ವಿಡಿಯೋ ನೋಡಿ ವಿಕ್ರಮ್ ಅಂತ ಹೇಳಿ ಲಾಯರ್ ಅವರು ಸಹ ಬೆಂಬಲಕ್ಕೆ ಬಂದು ಇವತ್ತು ಅದೇ ಹಿತೇಶ್ ಚಂದ್ರಣಿ ಯಾವ ಹೆಣ್ಣುಮಗಳಿದಾಳೆ ಇವತ್ತು ಆ ಹೆಣ್ಣುಮಗಳು ಏನಿದಾಳೆ आके मेले इवत्तु कामराज और स्वयं प्रेरितरागी इवत्तु अवरु ओंदु दूरन माडी एफआईआर न माडिदारे इवत्तु आके मेले इल्ली ना ओंदे केळकोळ्ळोदु इल्ली इवरु तप्पु अवरु सरि अंत तन्नदक्किंत न्यायांग तनिखे आगलि सरियाद रीतियल्लि तनिखे आदागल सत्य सुळ्ळु यावुदु अंत अन्नोदु गोत्तागुत्ते शिक्षे अवळु माडिद्रे खंडितवळु आकेगे शिक्षे आगुत्ते इडी भारतदाद्यंत इवत्तु दोड्ड मट्टदल्लि इवत्तु एल्लरू बेंबलिसिदरे ई ओंदु होराटवन्न इवत्तु नावु यावुदे कारणक्कू ओंदोंदु तीर्मान तगोंडिद्दीवि याकंद्रे एनिवत्तु नम्म Zomato हुडुग कामराज एरडु मूरु दिनदिंद इवत्तु अवरिगे उद्योग इल्ल इन्नोंदु इल्ल केलवरु नानु नोडिदे Zomato आप्न अनइंस्टाल माडि इवरु केलसदिंद तगेदिद्दारे अंत ओंदु सुद्दिन नोडिदे दयविट्टु आ तर एनु माडोदक्के होगबेडि Zomato दवरु इवरन्न यावुदे कारणक्कू केलसदिंद तगेदिल्ल एनु इवरु सालरीन तगोता इद्दारे आ सालरीन इवरिगे पे माड्ता इद्दारे अल्वा इवर्ग आलरे को ये रीतिया आर यारू इवर केस तेदी अद्वर बैंक ना मतदी सो ये तौंद्रे आन अभियान है दयवेट कैंसल याकंद्रे कामराजोस्कर Zomato आपन इन अनस्टल के अभियान प्रारंभ में इवन तर लक्षांतर जन उद्योग नमककोर जीवन दयवू नहीं अर्थमको दयमी नान कई मुगत कहते हैं आरदे Zomato कंपनी ये समस्या आगे इवर उद्योग आलरे अरे इवर केसल Zomato ऐन आपेन अब डिसेबल आगे वर्त इवर ऐन सैलरी आ सैलरी बरता केस मुगद कूडले मे बी इन 15-20 दिन मुगद कूडले मत इवर उद्योग के तगोतर सो आद्रिंद अदर बगे यावदे रीतियाद गोंदलगळु बेड ईग इल्लि बंदिद्दीवि एनु ओंदु सुळ्ळु आपादनेगळन्नु माडि ईके इवन मेले नोडि नानु बडवरु बडवर ओंदु कष्ट दौडेग मूल अंत तंदंगे अवरु माडिदंत ओंदु शोकिगोस्कर इवत्तु इंत ओंदु ओब्ब युवकन ओंदु बदुकु बीदिगे बंदित्तु इन्नु मुंदे इदु इडी भारतदाद्यंत एल्ले आगिरबहुदु इडी नम्म राज्यद्यंत यावत्तु इंत घटनेगळु नडेयबारदु अंत हेळि इवत्तु लायर विक्रम अवर समक्षमदल्लि सम्मुखदल्लि इवत्तु नावु कोट्टिद्दीवि एफआईआर एनिवत्तु एफआईआर दाखलागता इदे एलेक्ट्रानिक सिटी ओंदु स्टेशन अल्ली एफआईआर कोट्टिद्दीवि एफआईआर दाखलागता यारेल्ल बेंबलिसिदीर ಈ ಕಾಮರಾಜ್ ಅವರ ವಿಚಾರದಲ್ಲಿ ನಿಮ್ಮ ಬೆಂಬಲ ನಿಮ್ಮ ಸಹಕಾರ ಇದೆ ರೀತಿ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ನೋಡಿ ಈ ವಿಚಾರದಲ್ಲಿ ಕಾಮರಾಜ್ ಅವರಿಗೂ ಕೂಡ ತುಂಬಾ ಅನ್ಯಾಯ ಆಗಿದೆ ಹಾಗಾಗಿ ನಾವೆಲ್ಲರೂ ಕೂಡ ಕಾಮರಾಜ್ ಅವರ ಪರವಾಗಿ ಬೆಂಬಲವಾಗಿ ನಿಂತಿದ್ದೀವಿ ಕಾಮರಾಜ್ ಅವರ ಮೇಲೆ ಕೂಡನು ಈ ವಿಚಾರದಲ್ಲಿ ಅನ್ಯಾಯ ಆಗಿದೆ ಹಾಗಾಗಿ ಅವರ ಪರವಾಗಿ ನಾವು ಎಲೆಕ್ಟ್ರಾನಿಕ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದೀವಿ ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ ಅವರಿಗೆ ನ್ಯಾಯ ಸಿಗುತ್ತೆ ನಾವೆಲ್ಲರೂ ಕೂಡ ಕಾಮರಾಜ್ ಅವರಿಗೆ ಬೆಂಬಲಿಸೋಣ ಹೀಗೆ ಇದನ್ನ ಅಭಿಯಾನ ಮುಂದುವರಿಸೋಣ विचार स्न यार सपोर्ट तुम धन्यवाद मत दयुलू मतलबी ऐन दयु Zomato आप इनस्टा इन जीवन ಮಾಡಕೋಬೇಡಿ ಯಾಕಂದ್ರೆ ಇದು ನನ್ನ ಒಬ್ಬನ ಜೀವನ ಅಲ್ಲ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಜನರ ಒಂದು ಬದುಕು ಅವರ ಬದುಕಿಗೆ ಸ್ವಲ್ಪ ಒಂದು ಮಗಳನ್ನು ನೀಡಬೇಕಾಗಿ ನಾನು ನಿಮ್ಮ ಮೂಲಕ ಇದರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ದಯವಿಟ್ಟು ಸ್ನೇಹಿತರೆ ನನಗೆ ಸಪೋರ್ಟ್ ಮಾಡಬೇಡಿ ದೇಶ ಅವರಿಗೆ ಸಪೋರ್ಟ್ ಮಾಡಬೇಡಿ ನ್ಯಾಯಕ್ಕೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಇನ್ನೊಂದು ದಯವಿಟ್ಟು ಆ್ಯಪ್ ಇನ್ಸ್ಟಾಲ್ ಮಾಡಿ धन्यवाद स्नेहितरे हितेश मेले एफआईआर आगे इन निजवाद होराट प्रारंभ आगते इवत्तु देशाद्यंत परिणीति चोप्रा जो इन खुशी विचार सलमान खान तम्मनु अरबाज खान इवरिगे करे माडि बेंबलवन्न सूचिसिदारे आमेले नम्म कन्नड नटियरादंत परिणीत
ಆಮೇಲೆ ಇಬ್ಬರು ಜನ ದಯವಿಟ್ಟು ಬೆಂಬಲ ಕೊಡಿದ್ರೆ ಆಮೇಲೆ ಇನ್ನೊಂದು ವಿಚಾರವನ್ನ ಇಲ್ಲಿ ಹೇಳಬೇಕು. ನಾನು ನಮ್ಮ ಜೀ ಕನ್ನಡ ಚಾನೆಲ್ ಹೆಡ್ ಆದಂತ ರಾಘವೇಂದ್ರ ಹುಣಸೂರ್ ಅವರು ವೈಯಕ್ತಿಕವಾಗಿ ನನಗೆ ಕರೆ ಮಾಡಿ ಏನಾದರೂ ಝೊಮ್ಯಾಟೋದಲ್ಲಿ ಕಾಮರಾಜ್ ಅವರಿಗೆ ಏನಾದರೂ ಉದ್ಯೋಗ ಕೊಡಲಿಲ್ಲ ಅಂದ್ರೆ ಹೇಳಿ ಖಂಡಿತವಾಗ್ಲೂ ನಾನು ಇದೀನಿ, ಖಂಡಿತವಾಗ್ಲೂ ನಮ್ಮ ಚಾನೆಲಲ್ಲಿ ಅವರಿಗೆ ಉದ್ಯೋಗ ಕೊಡ್ತೀನಿ ಅಂತ ಒಂದು ಮಾತನ್ನು ಹೇಳಿದ್ರೆ, ಜೊತೆಗೆ ಹಲವಾರು ಕಂಪನಿಯ ಒಂದಷ್ಟು ಸಿಇಒಗಳು ನನ್ನ ಕರೆ ಮಾಡಿದ್ರು, ಉದ್ಯೋಗ ಏನಾದರೂ ಬೇಕಿದ್ರೆ ಹೇಳಿ ಸರ್ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳಿ. ಆಮೇಲೆ ನಿರ್ದೇಶಕರಾದಂಥ ರಘುರಾಮ್ ಅವರು, ಜೊತೆಗೆ ಬಂದು ನಮ್ಮ CCL ಪ್ರದೀಪ್ ಕುಮಾರ್ ಅವರು, ಜೊತೆಗೆ ಬಂದು ಇನ್ನೂ ಭಾಳಷ್ಟು ರಘುರಾಮಪ್ಪ ಈ ಥರ ಸಾಕಷ್ಟು ಜನ ಸೆಲೆಬ್ರಿಟೀಸು ಅಂದರೆ ಇವರ ಬೆಂಬಲಕ್ಕೆ ನಿಂತಿದ್ರೆ ಹೆಚ್ಚಾಗಿ ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಎಲ್ಲರೂ ಇವತ್ತು ಕಾಮರಾಜ್ ಜೊತೆಗೆ ನೀವೆಲ್ಲರೂ ನಿಂತಿದ್ದೀರಾ. ಒಟ್ಟಾರೆ ಇಷ್ಟೇ ಕೇಳೋದು, ತನಿಖೆ ಆಗಲಿ, ತನಿಖೆಯಾಗಿ ನ್ಯಾಯ ಸಿಗಲಿ, ನನಗಂತೂ ನಂಬಿಕೆ ಇದೆ ಖಂಡಿತವಾಗ್ಲೂ ಇವತ್ತಿನ ಈ ಒಂದು ಹೇಳಿಕೆಗಳನ್ನ ಗಮನಿಸ್ತಾ ಖಂಡಿತವಾಗ್ಲೂ ಕಾಮರಾಜ್ ಗೆದ್ದು ಬಂದೇ ಬರ್ತಾರೆ ಈ ಒಂದು ಹೋರಾಟದಲ್ಲಿ. ಸೊ ಇದು ಎಲ್ರಿಗೂ ಪಾಠವಾಗಲಿ ಅಂತ ಹೇಳ್ತಾ ಈ ಒಂದು ಅಪ್ಡೇಟ್ ನಿಮಗೆ ಕೊಡಕ್ಕೆ ಇಷ್ಟಪಡ್ತೀವಿ. ಮತ್ತೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಇದೇ ರೀತಿ ನಿಮ್ಮ ಬೆಂಬಲ ಸದಾ ರೀತಿ ಇರಲಿ, ಸದಾ ಹೀಗೆ ಇರಲಿ. ಕನ್ನಡಿಗರು ಮತ್ತೆ ಯಾರೇ ಆಗಿರ್ಬೋದು ಅನ್ಯಾಯಕ್ಕೊಳಗಾದಂಥವ್ರಿಗೆ ಯಾವತ್ತೂ ಸಹ ಅವರಿಗೆ ಅವರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ಹೇಳಿ ಹೇಳಿ ಹೇಳಿ. ಇದರಲ್ಲಿ ನಿಮಗೆ ಸಪೋರ್ಟ್ ಮಾಡಿದಂಥ ನನ್ನ ಸ್ನೇಹಿತರು ಮತ್ತು ಮಿತ್ರರು ಮತ್ತು ನಮ್ಮ ಅಕ್ಕಪಕ್ಕದವರು ಮತ್ತು ವೇದಿಕೆ ಕಡೆಯಿಂದ ನನ್ನ ರೂಪೇಶ್ ರಾಜನ್ ಅವರು ಮತ್ತು ಅವರ ಒಂದು ಸಂಘದಲ್ಲಿರುವವರು ಮತ್ತು ಇನ್ನು ಬಾಲಿವುಡ್ ನಟರಾದ ಅರ್ಬಾಸ್ ಖಾನ್, ನಟಿಯಾದ ಪರಿಣಿತಾ ಚೋಪ್ರಾ ಮತ್ತು ಕನ್ನಡ ನಟಿಯಾದ ಪ್ರಣೀತಾ, ಇವರೆಲ್ಲ ಒಂದು ಸಪೋರ್ಟು ಸಿಕ್ಕಿದೆ ನನಗೆ. ಅವರಿಗೆಲ್ಲ ತುಂಬ ನನ್ನ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ನಮಗೆ ತುಂಬ ಟ್ರೋಲ್ ಪೇಜ್ಗಳು ಇವತ್ತು ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರ ಹೆಸರು ನಮಗೆ ಗೊತ್ತಾಗದೇ ಇರೋದ್ರಿಂದ ಯಾರೂ ಏನೂ ಅಂದ್ಕೊಳಕ್ಕೆ ಹೋಗಬೇಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಲ್ಲಿ ನಿಮ್ಮ ಸಪೋರ್ಟ್ ಇರಲಿ, ಈ ಹುಡುಗ ಈ ಒಂದು ವಿಚಾರದಲ್ಲಿ ಗೆದ್ದು ಬರಲಿ. ಬಟ್ ಕಡೆಯದಾಗ ಒಂದೇ ಒಂದು ಹೇಳ್ತೇನೆ, ಎಲ್ಲೇ ಇರಿ ಹೇಗೆ ಇರಿ ಎಂದೆಂದಿಗೂ ಕನ್ನಡವನ್ನು ಮರೆಯದಿರಿ. ಜೈ ಕರ್ನಾಟಕ ಮಾತೆ, ನಮಸ್ಕಾರ.